ಮೂಡ ಬ್ರಹ್ಮಾಂಡ ಭ್ರಷ್ಟಾಚಾರ ಬಗೆದಷ್ಟು ಬಯಲಾಗ್ತಿದೆ. ಸಿಎಂ ಪತ್ನಿ ಪಾರ್ವತಿಗೆ 50-50 ಅನುಪಾತದಲ್ಲಿ 14 ಸೈಟ್ ಹಂಚಿಕೆ ಭಾರಿ ವಿವಾದವಾಗಿತ್ತು. ಈಗ 3 ತಿಂಗಳ ನಂತರ 50-50 ಅನುಪಾತದ ಫಲಾನುಭವಿಗಳ ಲಿಸ್ಟ್ ಬಹಿರಂಗವಾಗಿದೆ. 300 ಜನರಿಗೆ ಸೈಟ್ ಸಿಕ್ಕಿರುವ ಲಿಸ್ಟ್ ಪಬ್ಲಿಕ್ ಟಿವಿಗೆ ಲಭ್ಯವಾಗಿದೆ. ಇದು ಆರಂಭಿಕ ಮಾತ್ರವಾಗಿದ್ದು ಇನ್ನು ಸಾವಿರಾರು ಸೈಟ್ಗಳ ವಿವರ ಸಿಗಬೇಕಿದೆ. 50-50 ಅನುಪಾತದ ಮೊದಲ ಲಿಸ್ಟ್ನಲ್ಲಿ ಅತಿ ಹೆಚ್ಚು ಸೈಟ್ ಪಡೆದಿರೋದು ಅಬ್ದುಲ್ ವಾಜಿದ್ ಎಂಬಾತ. ಈತನಿಗೆ ಬರೋಬ್ಬರಿ 25 ಸೈಟ್ ಸಿಕ್ಕಿವೆ. ಸೈಯದ್ ಯೂಸುಫ್ ಗೆ ಸಿಕ್ಕಿರೋದು 22 ಸೈಟ್, ಮಲ್ಲಪ್ಪಗೆ ಸಿಕ್ಕಿರೋದು 20 ಸೈಟ್, ವೈರಮುಡ ಎಂಬುವರಿಗೆ 10 ಸೈಟ್ ನೀಡಲಾಗಿದೆ. 1962 ರಲ್ಲಿ ವಶಪಡಿಸಿಕೊಂಡ ಭೂಮಿಗೆ 2023 ರಲ್ಲಿ ಅಬ್ದುಲ್ ವಾಜಿದ್ ಪರಿಹಾರ ಕೊಡಿ ಎಂದು ಅರ್ಜಿ ಹಾಕಿದ್ರು. 61 ವರ್ಷಗಳ ಬಳಿಕ ಮೂಡ ಆಯುಕ್ತರು 25 ಸೈಟ್ ಮಂಜೂರು ಮಾಡಿದ್ದಾರೆ. ಇನ್ನೂ ಕೆಲವು ನಿರ್ದಿಷ್ಟ ದಾಖಲೆಗಳೇ ಮೂಡಾದಿಂದ ಮಂಗಮಾಯವಾಗಿವೆ. ಈ ವಿಚಾರವನ್ನ ಖುದ್ದು ಬಿಜೆಪಿ ಶಾಸಕ ಶ್ರೀವತ್ಸ ಬಹಿರಂಗಪಡಿಸಿದ್ದಾರೆ. ಲೋಕಾಯುಕ್ತಕ್ಕೆ ಏನು ಮಾಹಿತಿ ಕೊಡಬೇಕು ಅಧಿಕಾರಿಗಳು ಕೊಟ್ಟಿದ್ದಾರೆ ಅಂತ ಪರಮೇಶ್ವರ್ ಹೇಳಿದ್ದಾರೆ. ಕಮಿಷನರ್ ಆಟ ಆಡಿರುವಂತದ್ದು ನಿನ್ನೆ ಬೆಳಕಿಗೆ ಬಂದಿರುವಂತದ್ದು. ಹಾಗಾಗಿ ನಿನ್ನೆ ನಾವು ಅದನ್ನು ಸ್ವಲ್ಪ ಸೀರಿಯಸ್ ಆಗಿ ತಗೊಂಡಿದ್ದಾಗ ಇಲ್ಲ ಅನೇಕ ಫೈಲ್ಗಳು ಈಗಲೂ ಮಿಸ್ಸಿಂಗ್ ಇದ್ದಾವೆ ಅನ್ನುವಂಥದ್ದು ನಿನ್ನೆ ಗೊತ್ತಾಗಿದ್ದು. ಲೋಕಾಯುಕ್ತದವರು ತನಿಖೆ ಮಾಡ್ತಾ ಇದ್ದಾರೆ ಮತ್ತು ಅವರು ವೆರಿಫಿಕೇಷನ್ಸ್ ಏನು ಮಾಡಬೇಕೋ ಅದೆಲ್ಲ ಮಾಡಿಕೊಳ್ತಾರೆ. ಅವರಿಗೆ ಮಾಹಿತಿ ಏನು ಬೇಕೋ ಅದನ್ನು ಕೂಡ ಅಧಿಕಾರಿಗಳು ಕೊಟ್ಟಿದ್ದಾರೆ. ಇನ್ನೂ ಅವ್ರಿಗೆ ಹೆಚ್ಚು ಮಾಹಿತಿ ಬೇಕಂದರೆ ಅದನ್ನು ಅವ್ರು ಏನು ಬೇಕೋ ಅದು ಕೇಳ್ಕೊಳ್ತಾರೆ. ಬೈಎಲೆಕ್ಷನ್ ಬಹಿರಂಗ ಪ್ರಚಾರಕ್ಕೆ ಕೇವಲ ಒಂದೇ ದಿನ ಬಾಕಿ ಇದ್ದು ಅಭ್ಯರ್ಥಿಗಳ ಪರ ಅಭ್ಯರ್ಧ ಪ್ರಚಾರ ನಡೀತಾ ಇದೆ. ಚನ್ನಪಟ್ಟಣದಲ್ಲಿ ಸಿಪಿ ಯೋಗೀಶ್ವರ ಪರ ಕಾಂಗ್ರೆಸ್ ನಾಯಕರು ಪ್ರಚಾರ ಮಾಡಿದರೆ ಇತ್ತ ಮೊಮ್ಮಗನ ಪರ ದೇವೇಗೌಡರು ಮತಬೇಟೆಯನ್ನು ಮುಂದುವರಿಸಿದ್ದಾರೆ. ಈ ಸರ್ಕಾರ ತೆಗೆಯುವವರೆಗೂ ನಾನು ವಿರಮಿಸಲ್ಲ ಅಂತ ಗುಡುಗಿದ್ದಾರೆ. ಮೇಕೆದಾಟು ಆಗಬೇಕಾದ್ರೆ ಮೋದಿಯಿಂದ ಮಾತ್ರ ಸಾಧ್ಯ. ಮೋದಿಗೆ ಹೇಳಿ ಮೇಕೆದಾಟು ಯೋಜನೆಯನ್ನು ಮಾಡಿಸ್ತೀವಿ ಅಂತ ಹೇಳಿದ್ದಾರೆ. ಎಲ್ಲೂ ಕೂಡ 2000 ಗ್ಯಾರಂಟಿ ಹಣ ಕೊಡುತ್ತಿಲ್ಲ, ಕನಕಪುರದಲ್ಲಿ ಮಾತ್ರ ಕೊಡ್ತಿರಬಹುದು ಅಂತಲೂ ಕೂಡ ವ್ಯಂಗ್ಯವಾಡಿದ್ದಾರೆ. ಇನ್ನು ನಿಖಿಲ್ ಮಾತನಾಡಿ ಕಾಂಗ್ರೆಸ್ ಕುತಂತ್ರದಿಂದ ನಾನು 2 ಬಾರಿ ಸೋಲ್ಬೇಕಾಯ್ತು, ಈ ಬಾರಿ ನನಗೊಂದು ಅವಕಾಶ ಮಾಡಿಕೊಡಿ ಅಂತ ಹೇಳಿ ನಿಖಿಲ್ ಕುಮಾರಸ್ವಾಮಿ ಮತಯಾಚನೆ ಮಾಡಿದ್ದಾರೆ. ಇವತ್ತೇನಾದರೂ ಮೇಕೆದಾಟು ಕಟ್ಟಬೇಕು ಅಂತ ಇದ್ರೆ ಅದು ನರೇಂದ್ರ ಮೋದಿ ಅವರ ಒಬ್ಬರ ಆಶೀರ್ವಾದ ಬಲದಿಂದ ದೇವೇಗೌಡ ಹೇಳಿ ಆ ಒಂದು ಕಾರ್ಯಕ್ರಮವನ್ನ ಅನುಷ್ಠಾನಕ್ಕೆ ತರಿಸಲಿಕ್ಕೆ ಸಾಧ್ಯ ಇದೆ ಅನ್ನೋದನ್ನ ಅರ್ಥ ಮಾಡಿಕೊಳ್ಳಿ. ಮಾಜಿ ಸಿಎಂ ಯಡಿಯೂರಪ್ಪಗೆ ಮತ್ತೊಂದು ಸಂಕಷ್ಟ ಎದುರಾಗಿದೆ. ಚೀನಾದಿಂದ ಪಿಪಿಇ ಕಿಟ್ ಖರೀದಿಸಿ ಅಕ್ರಮ ಎಸಗಿದ ಆರೋಪದಲ್ಲಿ ಯಡಿಯೂರಪ್ಪ ಹಾಗೂ ಮಾಜಿ ಸಚಿವ ಶ್ರೀರಾಮುಲು ಮೇಲೆ ಸರ್ಕಾರ ಪ್ರಾಸಿಕ್ಯೂಷನ್ ಅಸ್ತ್ರ ಪ್ರಯೋಗಿಸಲು ಮುಂದಾಗಿದೆ. ಉಪಚುನಾವಣೆ ಬಳಿಕ ರಾಜ್ಯ ಸರ್ಕಾರ ಪ್ರಾಸಿಕ್ಯೂಷನ್ಗೆ ಶಿಫಾರಸು ಮಾಡಲು ನಿರ್ಧರಿಸಿದೆ. ಮೈಕೆಲ್ ಡಿ ಕುನ್ಹಾ ವರದಿಯಲ್ಲಿ ಸೆಕ್ಷನ್ 7 ಮತ್ತು ಭ್ರಷ್ಟಾಚಾರ ನಿಯಂತ್ರಣ ಕಾಯ್ದೆಯಡಿ ಕೇಸ್ ದಾಖಲಿಸಿ ತನಿಖೆಗೆ ಶಿಫಾರಸು ಮಾಡಲಿದ್ದಾರೆ. 2020 ಸಿಎಂ ಮತ್ತು ಅಂದಿನ ಆರೋಗ್ಯ ಸಚಿವ ಶ್ರೀರಾಮುಲು ವಿರುದ್ಧ ತನಿಖೆಗೆ ಶಿಫಾರಸು ಮಾಡಲು ಡಿಸಿಎಂ ಡಿಕೆ ಶಿವಕುಮಾರ್ ನೇತೃತ್ವದ ಸಂಪುಟ ಉಪಸಮಿತಿ ಸಭೆಯಲ್ಲಿ ನಿರ್ಧರಿಸಿ ಆ ಬಳಿಕ ಸಂಪುಟ ಸಭೆಯಲ್ಲಿ ಗ್ರೀನ್ ಸಿಗ್ನಲ್ ನೀಡಿ ತನಿಖೆ ಪ್ರಕ್ರಿಯೆ ನಡೆಯಲಿದೆ. ಈಗಾಗಲೇ ಕೋವಿಡ್ ಅಕ್ರಮಗಳ ತನಿಖೆಗೆ ರಾಜ್ಯ ಸರ್ಕಾರ ಎಸ್ಐಟಿ ರಚಿಸಿದೆ. ಇನ್ನು ಬಳ್ಳಾರಿಯಲ್ಲಿ ಯಡಿಯೂರಪ್ಪ ಪ್ರತಿಕ್ರಿಯಿಸಿ ಸಿದ್ದರಾಮಯ್ಯಗೆ ಸೋಲುವ ಭೀತಿ ಶುರುವಾಗಿದೆ, ರಾಜಕೀಯ ದ್ವೇಷಕ್ಕೆ ಪ್ರಾಸಿಕ್ಯೂಷನ್ ಅನುಮತಿ ನೀಡಿದ್ದಾರೆ ಅಂತ ಕಿಡಿಕಾರಿದ್ದಾರೆ. ಏನೋ ದುರುದ್ದೇಶದಿಂದ ಎಲ್ಲವನ್ನು ಕೆದಕಬೇಕು ಅಂತ ಪ್ರಯತ್ನ ಮಾಡಿದರೆ ಅದರಿಂದ ಅವರಿಗೆ ಏನು ಲಾಭ ಆಗೋದಿಲ್ಲ. ಯಾವುದೇ ತನಿಖೆ ಆದರೂ ಸಹ ವಾಸ್ತವಿಕವಾಗಿ ಸತ್ಯ ಸಂಗತಿ ಏನಂತೆ ಎಲ್ರಿಗೂ ಗೊತ್ತಿದೆ. ಈಗ ಅದನ್ನು ಬೇರೆ ದಾರಿ ಇಲ್ಲದೇ ಕೆಲವು ವಿಷಯಗಳನ್ನು ಕೆದಕುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಕೋವಿಡ್ ಸಂದರ್ಭದಲ್ಲಿ ಸಾವಿರಾರು ಕೋಟಿ ಹಣವನ್ನು ಕೊಳ್ಳೆ ಹೊಡೆದಿದ್ದಾರೆ, ಹೆಣ ಹೂಳೋದ್ರಲ್ಲೂ ಹಣವನ್ನು ಲೂಟಿ ಮಾಡಿದ್ದಾರೆ ಅಂತ ಹೇಳಿ ಬಳ್ಳಾರಿಯಲ್ಲಿ ಸಿಎಂ ಸಿದ್ದರಾಮಯ್ಯ ವಾಗ್ದಾಳಿ ನಡೆಸಿದ್ದಾರೆ. ಆಗ ಶ್ರೀರಾಮುಲು ಮಂತ್ರಿಯಾಗಿದ್ರು, ಯಡಿಯೂರಪ್ಪ ಸಿಎಂ ಆಗಿದ್ರು, ಚೀನಾಕ್ಕೆ ಹೋಗಿ ಪಿಪಿಇ ಕಿಟ್ಟನ್ನು ತಂದರು, ಅದರಲ್ಲಿ ಕೋಟಿ ಕೋಟಿ ಹಣ ಮಾಡಿದ್ದಾರೆ ಅಂತ ಹೇಳಿದರು. ದೇಶದಲ್ಲಿಯೇ ಪಿಪಿಇ ಕಿಟ್ಟಿದ್ದಾಗ ಚೀನಾದಿಂದ ತರಿಸಿದ್ದಾರೆ, ಇಂಪೋರ್ಟ್ ಡ್ಯೂಟಿ ಹಾಕಿದ್ದು ಮೋದಿ ಗಮನಿಸಿಲ್ವಾ ಅಂಥೇಳಿ ಪ್ರಿಯಾಂಕ್ ಖರ್ಗೆ ಕಿಡಿಕಾರಿದ್ದಾರೆ. ಇಂತಹ ಗೊಡ್ಡು ಬೆದರಿಕೆಗಳಿಗೆಲ್ಲ ನಾವು ಹೆದರಲ್ಲ ಅಂಥೇಳಿ ಶ್ರೀರಾಮುಲು ಗುಡುಗಿದ್ರೆ ಇನ್ನು ಛಲವಾದಿ ನಾರಾಯಣಸ್ವಾಮಿ ಸಿಎಂ ಸಿದ್ದರಾಮಯ್ಯ ಪ್ರಜ್ಞಾಹೀನ ಸ್ಥಿತಿಯಲ್ಲಿದ್ದಾರೆ ಅಂಥೇಳಿ ಕುಟುಕಿದ್ದಾರೆ. ವರದಿ ಪ್ರಕಾರ ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಿದ್ರು ಅವತ್ತು 2020, ಶ್ರೀರಾಮುಲು ಆರೋಗ್ಯ ಮಂತ್ರಿ ಆಗಿದ್ರು. ಇವರಿಬ್ರು ಸೇರಿ ಚೈನಾದಲ್ಲಿ ಇಲ್ಲಿ ಸಿಗ್ತಾ ಇದ್ರು ಕೂಡ ಬಿಟ್ಟುಬಿಟ್ಟು ಚೈನಾದಿಂದ ಪಿಪಿಇ ಕಿಟ್ಗಳನ್ನ ತಗೊಬಂದ್ರು, ಅದರಲ್ಲಿ ಬಹಳ ದುಡ್ಡಿನ ಒಡೆದ್ಬಿಟ್ರು. ಅದು ರಿಪೋರ್ಟ್ ಕೊಟ್ಟಿದ್ದಾರೆ. ಎಷ್ಟು ಭ್ರಷ್ಟಾಚಾರ ಮಾಡ್ತಾ ಇದ್ರಂದ್ರೆ ಆಲಿಬಾಬಾ 40 ಚೋರನ್ ಅಂತ ಕಥೆಗಳು ಸಿನಿಮಾಗಳು ನೋಡಿದ್ವು. ಆ ರೀತಿಯಲ್ಲಿ ಮುಖ್ಯಮಂತ್ರಿಗಳ ಹಾದಿ ಹಿಡ್ಕೊಂಡು ಎಲ್ಲರೂ ಮಂತ್ರಿಗಳು ಪೈಪೋಟಿಯನ್ನ ಮಾಡ್ಕೊಂಡು ಇದ್ದು ಭ್ರಷ್ಟಾಚಾರ ಮಾಡ್ತಾ ಇದಾರೆ. ಎಷ್ಟು ಮಂತ್ರಿ ನೋಡಿ ಭ್ರಷ್ಟಾಚಾರ ಮಾಡ್ತಾ ಇದ್ರು, ಅವೆಲ್ಲ ಕೂಡ ಕಟ್ಟು ಕಥೆಗಳು ಕಟ್ಕೊಂಡು ಇವತ್ತು ಭಾರತೀಯ ಜನತಾ ಪಾರ್ಟಿ ಮೇಲೆ ಆರೋಪಣೆ ಮಾಡ್ತಾ ಇದ್ರ.
ಕಾಂಗ್ರೆಸ್ ಕಾಲದಲ್ಲಿ ಯಡಿಯೂರಪ್ಪ ಕೊಲೆಗೆ ಸಂಚು ನಡೆದಿತ್ತು ಅಂತ ಹುಬ್ಬಳ್ಳಿಯಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಗಂಭೀರ ಆರೋಪ ಮಾಡಿದ್ದಾರೆ. 30-40 ವರ್ಷಗಳ ಹಿಂದೆ ಯಡಿಯೂರಪ್ಪ ಅವರನ್ನು ಶಿಕಾರಿಪುರದಲ್ಲಿ ಕೊಲೆ ಮಾಡುವ ಪ್ರಯತ್ನ ಆಗಿತ್ತು. ಅದೆಲ್ಲವನ್ನು ಯಡಿಯೂರಪ್ಪ ಅವರು ಎದುರಿಸಿ ಜನನಾಯಕನಾಗಿ ಹೊರಹೊಮ್ಮಿದ್ದಾರೆ. ಕಾಂಗ್ರೆಸ್ನವರ ಬೆದರಿಕೆ ಹೆದರಿಕೆಗೆ ನಾವು ಜಗ್ಗಲ್ಲ ಬಗ್ಗಲ್ಲ ಅಂದಿದ್ದಾರೆ. ಕೇಸ್ ದಾಖಲು ಮಾಡಿದ್ರೂ ಹೆದರಲ್ಲ, ಯಾವುದಕ್ಕೂ ಹೆದರಲ್ಲ ಅಂತ ಕಾಂಗ್ರೆಸ್ಗೆ ತಿರುಗೇಟು ನೀಡಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷ ವಿಜೇಂದ್ರ ಕೂಡ ಈ ರೀತಿ ತನಿಖಾ ಆಯೋಗಗಳ ವರದಿಯಿಂದ ಯಡಿಯೂರಪ್ಪ ಓಡಿ ಹೋಗುವ ಪ್ರಶ್ನೆಯೇ ಇಲ್ಲ ಅಂತ ಟಾಂಗ್ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಯಡಿಯೂರಪ್ಪ ವಿರುದ್ಧ ಷಡ್ಯಂತ್ರ ಮಾಡುತ್ತಲೇ ಬಂದಿದೆ ಅಂತ ಆರೋಪಿಸಿದ್ದಾರೆ. ಈ ಸರ್ಕಾರ ಬಂದು 1.5 ವರ್ಷ ಆಯ್ತು, ಈಗ ಅವರಿಗೆ ಈಗೆಲ್ಲವೂ ನೆನಪಾಗ್ತದೆ. ಯಾಕಂದ್ರೆ ಸಿದ್ದರಾಮಯ್ಯನವರು ಸಿಕ್ಕಾಕೊಂಡರಂತ. ನಿಮ್ದು ಭ್ರಷ್ಟ ಸರ್ಕಾರ ಅನ್ನೋದು ನೀವು ವಿಧಾನಸಭೆಯಲ್ಲಿ ಒಪ್ಕೊಂಡಿರಿ ವಾಲ್ಮೀಕಿ ಹಗರಣದಾಗ. ಇವತ್ತು ನೀವು ಮಾತಾಡ್ಲಿಕ್ಕೆ ಬಂದಿರಿ, ನಿಮ್ಮ ಕಾಂಗ್ರೆಸ್ ಕಾಲದಲ್ಲೇ ಯಡಿಯೂರಪ್ಪನವ್ರನ್ನ ಶಿಕಾರಿಪುರದಲ್ಲಿ ಕೊಲೆ ಮಾಡುವ ಪ್ರಯತ್ನ ಆಗಿ ಯಾವಾಗ 30-40 ವರ್ಷದ ಹಿಂದೆ ಅದೆಲ್ಲ ಎದುರಿಸಿ ಯಡಿಯೂರಪ್ಪನವರು ಈ ರಾಜ್ಯ ಕಂಡಂಥ ಒಬ್ಬ ಅತ್ಯಂತ ಜನಾನುರಾಗಿ ನಾಯಕರಾಗಿ ಹೊರಹೊಮ್ಮಿದ್ದಾರೆ. ನಿಮ್ಮ ಯಾವುದು ಬೆದರಿಕೆಗಳಿಗೆ ನಾವು ಬಗ್ಗೋದಿಲ್ಲ. ರಾಜ್ಯದಲ್ಲಿ ಬೈ ಎಲೆಕ್ಷನ್ ಕಾವು ಹೆಚ್ಚಾಗ್ತಿದ್ದಂತೆ ವಿಪಕ್ಷಗಳು ವಕ್ಫ್ ವಿವಾದವನ್ನೇ ಚುನಾವಣಾ ಅಸ್ತ್ರವನ್ನಾಗಿ ಬಳಸಿಕೊಳ್ತಿವೆ. ಹಾವೇರಿ ಜಿಲ್ಲೆಯಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದ ರುದ್ರಪ್ಪ ಮನೆಗೆ ಬಿಜೆಪಿ ನಿಯೋಗ ಇವತ್ತು ಭೇಟಿ ಕೊಟ್ಟಿತ್ತು. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ಸಂಸದ ಗೋವಿಂದ ಕಾರಜೋಳ್, ಎನ್ ರವಿಕುಮಾರ್ ಕುಟುಂಬದವರಿಂದ ಮಾಹಿತಿಯನ್ನು ಪಡೆದಿದ್ದಾರೆ. ನನ್ನ ಮಗ ಆತ್ಮಹತ್ಯೆ ಮಾಡಿಕೊಳ್ಳುವುದಕ್ಕೆ ಪಹಣಿಯಲ್ಲಿ ವಕ್ಫ್ ಅಂತ ಎಂಟ್ರಿಯಾಗಿದ್ದೇ ಕಾರಣ ಅಂಥೇಳಿ ರೈತ ಚನ್ನಪ್ಪ ಕಣ್ಣೀರು ಹಾಕಿದ್ದಾರೆ. ಸಂಸದ ತೇಜಸ್ವಿ ಸೂರ್ಯ ಮೇಲಿನ ಎಫ್ಐಆರ್ಗೆ ಪ್ರಹ್ಲಾದ್ ಜೋಶಿ ಆಕ್ರೋಶ ಹೊರಹಾಕಿದ್ದಾರೆ. ಈಗ ಜಮೀರ್ ಅಹಮದ್ ಓಣಿ ಓಣಿ ಹೋಗಿ ವಕ್ಫ್ ಆಸ್ತಿ ಕಬಳಿಕೆ ಮಾಡ್ತಿದ್ದಾರೆ ಅಂತ ಆರೋಪಿಸಿದ್ದಾರೆ. ನಾವು ಹುಟ್ಟಿ ಬೆಳೆದ ಮನೆ, ಧಾರ್ಮಿಕ ಮಠ ಮಾನ್ಯಗಳು ವಕ್ಫ್ ಆಸ್ತಿ ಅಂತಿದ್ದಾರೆ. ಇನ್ನು ವಕ್ಫ್ ವಿವಾದದಲ್ಲಿ ನಮ್ಮ ಪಾತ್ರ ಇಲ್ಲ ಅಂಥೇಳಿ ಮಲ್ಲಿಕಾರ್ಜುನ್ ಖರ್ಗೆ ಹೇಳಿದ್ದಾರೆ. ಒಂದೇ ದಿವಸದಲ್ಲಿ ಅವರ ಹೊಲವನ್ನು ಸಂಪೂರ್ಣವಾಗಿ ಅಲ್ಲಿ ಬೆಳೆದಂತಹ ಬೆಳೆಯನ್ನು ಕಿತ್ತಿ ಹೋಗೋದು ವಶಪಡಿಸಿಕೊಂಡಿದ್ದಾರೆ. ಇವರು ತಂದೆ ಹಿಂಗೆ ನನ್ನ ಮಗ ಆತ್ಮಹತ್ಯೆ ಮಾಡಿಕೊಂಡ ಅಂಥೇಳಿ ತೇಜಸ್ವಿ ಸೂರ್ಯ ಇದನ್ನು ಟ್ವೀಟ್ ಮಾಡಿದರೆ ಅವ್ರ ಮೇಲೆ FIR ಆಗ್ತದೆ. ಮಹಾರಾಷ್ಟ್ರ ಚುನಾವಣಾ ಪ್ರಚಾರದ ಭಾಷಣದಲ್ಲಿ ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ಪ್ರಧಾನಿ ಮೋದಿ ಮತ್ತೆ ಗುಡುಗಿದ್ದಾರೆ. ಕಳೆದ ಬಾರಿ ಗ್ಯಾರಂಟಿಗಳ ವಿಚಾರವನ್ನು ಪ್ರಸ್ತಾಪಿಸಿದ್ದ ಮೋದಿ ಈ ಬಾರಿ ಅಬಕಾರಿ ಇಲಾಖೆಯ ಭ್ರಷ್ಟಾಚಾರದ ವಿಚಾರವನ್ನು ಪ್ರಸ್ತಾಪಿಸಿ ಟಾಂಗ್ ಕೊಟ್ಟಿದ್ದಾರೆ. ಕರ್ನಾಟಕದಲ್ಲಿ ವಸೂಲಿ ಡಬಲ್ ಆಗಿದೆ, ಮದ್ಯದಂಗಡಿ ಮಾಲೀಕರಿಂದ 700 ಕೋಟಿ ಪಡೆದಿದೆ ಎಂಬ ಆರೋಪ ಕೇಳಿಬಂದಿದೆ. ಚುನಾವಣೆ ಗೆದ್ದ ಮೇಲೆ ಇಲ್ಲಿ ಎಷ್ಟು ಭ್ರಷ್ಟಾಚಾರ ಮಾಡಬಹುದು ಅಂತ ಪ್ರಶ್ನಿಸಿದ್ದಾರೆ. ಅಲ್ಲದೆ ಎಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೋ ಅದು ಶಾಹಿ ಪರಿವಾರದ ATM ಆಗಲಿದೆ, ಆ ATM ಆಗುವುದಕ್ಕೆ ನಾವು ಬಿಡಲ್ಲ ಅಂಥೇಳಿ ಮೋದಿ ಘರ್ಜಿಸಿದ್ದಾರೆ. ಇನ್ನು ಗ್ಯಾರಂಟಿ ಹೆಸರಿನಲ್ಲಿ ದೋಖಾ ಮಾಡಿಲ್ಲ, ಯಾರು ಬೇಕಾದರೂ ಪರೀಕ್ಷೆ ಮಾಡಲಿ ಅಂಥೇಳಿ BJP ನಾಯಕರಿಗೆ DKC ಸವಾಲೆಸೆದಿದ್ದಾರೆ. ವಸೂಲಿ ಡಬಲ್ ಹೋ ರಹಿ ಹೈ ಕರ್ನಾಟಕ ಮೇ ತೆಲಂಗಾಣ ಮೇ ಆರೋಪ ಹೈ ಕಿ ಕರ್ನಾಟಕ ಮೇ ಇನ್ ಲೋಗೋ ನೇ ಶರಾಬ್ ಕೆ ದುಕಾನದಾರೋ ಸೇ 700 ಕರೋಡ್ ರೂಪಾಯಿ ಕಿ ವಸೂಲಿ ಕರಾಯಿ ಹೈ. BJP leaders was criticizing, Prime Minister was criticizing. Now they have started implementing. The guarantee came out from the Congress party. Now it is coming out from the BJP. Whatever the Congress party has done, the BJP is copying us and trying to help the people. I don't want to comment on their scheme, but whatever we have committed, we are delivering.